ತಿಂದು ಏನು ಜೋಕ ರಾಗಿತೆ ನೆತ್ತೊನೆದಂಗೆ ಇದ್ದಳೋ ಇವಳು ಈ ಸುದಿವಸ ಕೂಡ ಸರಸ. ಹಾಯ್ ಫ್ರೆಂಡ್, ವೆಲ್ಕಮ್ ಟು ಮೈ ಚಾನಲ್. ಪ್ರಿವ್ಯೂಲ್ಲಿ ನೋಡ್ರಲ್ಲ ಆ ಥರ ಟ್ರೆಂಡಿಂಗ್ ವೀಡಿಯೋನ ಹೇಗೆ ಕ್ರಿಯೇಟ್ ಮಾಡುವಂತ ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಬನ್ನಿ, ಈ ಥರ ಅಡ್ಡ ಪ್ರೆಸ್ಟ್ನ ಕೊಟ್ಟಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಬೇಸ್ ಮಾರ್ಕ್ನ ಓಪನ್ ಮಾಡಿ, ಓಪನ್ ಮಾಡಿಬಿಟ್ಟು ಇಲ್ಲಿ ಯುವರ್ ಮಾರ್ಕ್ನ ಕ್ಲಿಕ್ ಮಾಡಿ ಫೋಟೋನ ಕೊಟ್ಟಿರ್ತೀನಿ. ಫೋಟೋನ ಆ್ಯಡ್ ಮಾಡಿ, ಆ್ಯಡ್ ಮಾಡಿಬಿಟ್ಟು ಮತ್ತೆ ಪ್ಲಸ್ ಮಾರ್ಕ್ನ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿಬಿಟ್ಟು ಇದನ್ನು ಈ ಆ್ಯಪ್ಸನ್ನು ಎಡಿಟ್ ಸೋಮ ಕ್ಲಿಕ್ ಮಾಡಿಬಿಟ್ಟು ಈ ಥರ ರೌಂಡ್ ಶೇಪ್ ಮಾಡ್ಕೊಳ್ಳಿ, ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ, ಮತ್ತೆ ಒಂದು ಸ್ವಲ್ಪ ರೌಂಡ್ ಇಟ್ಕೊಳ್ಳಿ. ಇಷ್ಟು ಇಟ್ಕೊಂಡು ಅದನ್ನು ಕ್ಲಿಕ್ ಮಾಡಿ, ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಮಾಡಿಸೋಮ ಕ್ಲಿಕ್ ಮಾಡಿ ಈ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿಬಿಟ್ಟು ಈ ಥರ ಕ್ಲಿಕ್ ಮಾಡಿಬಿಟ್ಟು ಬಾಟಮಲ್ಲಿ ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಎಂಡ್ವರೆಗೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡಿಕೊಂಡು ಬ್ಯಾಕ್ ಬಂದುಬಿಟ್ಟು ಆಲ್ ಟೆಕ್ಸ್ಟ್ ಪ್ರಾಜೆಕ್ಟ್ನ ಓಪನ್ ಮಾಡಿ, ಓಪನ್ ಮಾಡಿಬಿಟ್ಟು ಈ ಇದ್ರ ಮ್ಯಾಲೆ ಕ್ಲಿಕ್ ಮಾಡಿ, ಎಫೆಕ್ಟ್ನ ಕ್ಲಿಕ್ ಮಾಡಿ, ಟ್ರೇಡ್ ಆರ್ಟ್ನ ಕ್ಲಿಕ್ ಮಾಡಿ, ಕಾಪಿ ಎಫೆಕ್ಟ್ ಕೊಡಿ, ಬ್ಯಾಕ್ ಬಂದುಬಿಟ್ಟು ಬಿಟ್ ಮ್ಯಾಕ್ ಓಪನ್ ಮಾಡಿ, ಮ್ಯಾಕ್ ಕ್ಲಿಕ್ ಮಾಡಿಬಿಟ್ಟು ಎಫೆಕ್ಟ್ ಮ್ಯಾಕ್ ಕ್ಲಿಕ್ ಮಾಡಿ, ತ್ರೀ ಡಾಟ್ ಮ್ಯಾಕ್ ಕ್ಲಿಕ್ ಮಾಡಿ, ಪೇಸ್ಟ್ ಎಫೆಕ್ಟ್ ಕೊಡಿ. ಈ ಥರ ಆ್ಯಡ್ ಆಗುತ್ತೆ. ಬ್ಯಾಕ್ ಬಂದುಬಿಟ್ಟು ಆಲ್ ಟೆಕ್ಸ್ಟ್ ಪ್ರಾಜೆಕ್ಟ್ನ ಓಪನ್ ಮಾಡಿ, ಡಿಲೀಟ್ ಮಾಡಿ ಫ್ರೆಂಡ್, ಕಾಪಿ ಲೇಯರ್ ಮ್ಯಾಕ್ ಕ್ಲಿಕ್ ಮಾಡಿ, ಸೆಲೆಕ್ಟ್ ಆಲ್ ಲೇಯರ್ಸ್ ಕೊಡಿ, ಮತ್ತೆ ಕಾಪಿ ಲೇಯರ್ ಮ್ಯಾಕ್ ಕ್ಲಿಕ್ ಮಾಡಿ, ಕಾಪಿ 16 ಲೇಯರ್ಸ್ ಕೊಡಿ. ಬ್ಯಾಕ್ ಬಂದುಬಿಟ್ಟು ಬಿಟ್ ಮಾರ್ಕ್ನ ಓಪನ್ ಮಾಡಿ, ಇವರ ಮಾರ್ಕ್ನ ಕ್ಲಿಕ್ ಮಾಡಿ, ಸೆಕೆಂಡ್ ಬಿಟ್ ಮಾರ್ಕ್ ಕಾಪಿ ಲೇಯರ್ನ ಕ್ಲಿಕ್ ಮಾಡಿ, ಪೇಸ್ಟ್ 16 ಲೇಯರ್ ಕೊಡಿ. ಈ ಥರ ಎಲ್ಲ ಟೆಕ್ಸ್ಟ್ ಆ್ಯಡ್ ಆಗ್ತವೆ. ಟೆಕ್ಸ್ಟ್ಗೆ ಎಫೆಕ್ಟ್ನ ಹಾಕಿ ಕೊಟ್ಟಿರ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಓಕೆ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.